ಸೋಮಲರಾಜ ಶಕುನಿ, ಅಂದು ನಿನ್ನ ಶತಭಾಗ್ಯ ಸಹೋದರರನ್ನು, ನಿನ್ನ ಜನ್ಮದಾತರನ್ನು, ನಿನ್ನನ್ನು ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ ತಿನ್ನಲು ಅನ್ನವನ್ನು ಕೊಡದೆ ನರಳಿಸಿ ಕೊಂದವನ ಮನೆಯಲ್ಲಿ ಮೃಷ್ಟಾನ್ನೊಂದು ಸುಖದಲ್ಲಿರಲಿಯಾ? ಅಂದು ನಿನ್ನ ಸಹೋದರಿಗೆ ನೀಡಿದ ವಾಗ್ದಾನವೇನಾಯಿತು? ನಿನ್ನ ರೋಷವೇನಾಯಿತು? ನಿನ್ನ ಛಲವೇನಾಯಿತು? ಸತ್ತು ಈ ಸೌಭದ ರಾಜ ಶಕುನಿಯ ಆಶ್ವಾಸನೆಯನ್ನೇ ಅವಹೇಳನ ಮಾಡುತ್ತಿರುವ ಅದಮ್ಮ ಮರುಳುಗಳೇ ಸತ್ತು. ಏನೀ ಕುಹಕ ಕಂಠದ ಕರ್ಕಶ ಕೇಕೆ? ಏನೀ ಪ್ರಳಯೋಗ್ನಿ ಜ್ವಾಲೆಯನ್ನೇ ಪ್ರಚೋದನೆ ಕೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ? ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷಿಕತೆಯ ಪ್ರವೀಣ, ಮಾತ್ರಿದ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರ್ಯೋಧನ, ದುರ್ನೀತ, ದುರ್ಜಾತ, ದುರ್ಯೋಧನನೇ ಕೇಳು. ಈ ಶಕುನಿಯ ಸೇಡಿನ ಸರ್ಪದ ಶಕುನಿಯ ದ್ವೇಷವು ದಗದಗನೆ ಹೊತ್ತಿ ಉರಿಯಲಾರಂಭಿಸಿದೆ. ದಗದಗ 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 ನೆತ್ತಿಗೆ ದ್ವೇಷದ ಜ್ವಾಲೆ ಕರಿದುತ್ತಿರುವುದು ಲೋಕಕರಾಳ. ದಗದಗ ನೆತ್ತಿಗೆ ದ್ವೇಷದ ಜ್ವಾಲೆ ಕರಿದುತ್ತಿರುವುದು ಲೋಕಕರಾಳ. ಹರಡಿದ ದಾಹವು ಎಲ್ಲೆಲ್ಲೂ, ಹರಡಿದ ದಾಹವು ಎಲ್ಲೆಲ್ಲೂ ಉಳಿಯುವುದೊಂದೇ ಕುರುವಂಶದರು. ದಗದಗ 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 ನೆತ್ತಿಗೆ ದ್ವೇಷದ ಜ್ವಾಲೆ ಕೈದುತ್ತಿರುವುದು ಲೋಕಕರಾಳ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಅಸ್ತಿನ ಒಂದು ಯಾತನ ಮನೆಗಿಟ್ಟನು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿರುವುದು ಸರಮನ ಸಾವು. ದಗದಗ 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 ನೆತ್ತಿಗೆ ದ್ವೇಷದ ಜ್ವಾಲೆ ಕೈದುತ್ತಿರುವುದು ಲೋಕಕರಾಳ. ನೂರ್ವರಲ್ಲೊಬ್ಬನೇ ಉಳಿದಿಯನೀಗ ಸಾಲವ ಬೇಗ. ನೂರ್ವರಲ್ಲೊಬ್ಬನೇ ಉಳಿದಿಯನೀಗ ಸಾಲವ ಬೇಗ. ಜಮ್ಮರ ಹೋಗಿದೆ ಎಣ್ಣೆಯ ಸೇಡು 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 ಸೇಡು. ಜಮ್ಮರವಾಗಿದೆ ಎಣ್ಣೆಯ ಸೇಡು, ಸ್ಮಶಾನವೆಂಬುದು ಕೌರವ ನಾಡು. ದಗದಗ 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 ನೆತ್ತಿಗೆ ದ್ವೇಷದ ಜ್ವಾಲೆ ಕೈದುತ್ತಿರುವುದು ಲೋಕಕರಾಳ. ದಗದಗ ದಗದಗ ದಗದಗ. ದುರ್ಯೋಧನ, ಒಂದು ಗಾಂಧಾರ ವಂಶೋದ್ಧಾರಕರು ಆದ ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ ನನ್ನ ಗುಂಡಿಗೆಯು ನಡುಗುತ್ತಿರುವುದು, ಕೈ ಕಾಲುಗಳು ಕಂಪಿಸುತ್ತಿರುವುದು.
ನನ್ನ ರಕ್ತವೇ ಕುದಿಯುತ್ತಿರುವುದು ದುರ್ಯೋಧನ. ಅಂದು ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ಒಂದು ಇಡಿಯನ್ನ ಒಂದು ಒಳದ ನೀರನ್ನು ಕೊಡುತ್ತಿದ್ದೆ. ಆದರೆ ನನ್ನ ಹತಭಾಗ್ಯ ಸಹೋದರರು ಅದೆಲ್ಲವನ್ನು ನನಗೆ ಇತ್ತು. ತಾವು ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಹತರಾದರು. ದುರ್ಯೋಧನ ಹತರಾದರು. ಆ ದಾರುಣ ದೃಶ್ಯವು ನನ್ನ ಸ್ಮೃತಿ ಪಟದಿಂದ ಅಚ್ಚಳಿಯದೆ ಉಳಿದು ನೊಂದು ಬೆಂದು ಕೃಶವಾಗಿರುವ ನನ್ನೀ ದೇಹವನ್ನು ಅಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು ಎಂಬ ಮಾತ್ರದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನರಸಲು ಅಸಾಧ್ಯ. ದುರ್ಯೋಧನ, ದುಷ್ಟ ದುರ್ವಿಧಿಯ ಹಠಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ, ಕೇಳು. ಇನ್ನೆಲ್ಲಿಯವರೆಗೂ ನಿನ್ನ ಅಧಿಕಾರ? ಇನ್ನೆಷ್ಟು ದಿನವೂ ನಿನ್ನ ಅಧಿಕಾರ? ಅಧಿಕಾರ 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 ಮತದಿಂದ ಹುಟ್ಟು ಮೆರೆಯುವೆ. ಆ ಭೀಮನಿಗೆ ಬಲವ ನಿನ್ನ ಹಾಳು ಮಾಡುವೆ, ನಿನ್ನ ನಾಶ ಮಾಡುವೆ. ಅಧಿಕಾರ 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 ಮತದಿಂದ ಹುಟ್ಟು ಮೆರೆಯುವೆ. ಆ ಭೀಮನಿಗೆ ಬಲವ ಕೊಟ್ಟು ನಾನು ನೋಡುವೆ, ನಿನ್ನ ಹಾಳು ಮಾಡುವೆ, ನಿನ್ನ ನಾಶ ಮಾಡುವೆ. ದರೆಯಾಳು ಆಸೆ ಇದೆ ನಿನ್ನ ಮನದಲ್ಲೇ, ದರೆಯಾಳು ಆಸೆ ಇದೆ ನಿನ್ನ ಮನದಲ್ಲೇ, ನಿನ್ನ ಕುಲನಾಶ ಗೈಯುವುದು ಎನ್ನ ಮನದಲ್ಲೇ. ಅತಿ ಆಸೆ ತುಂಬುವುದು ನಿನ್ನ ಮನದಲ್ಲೇ, ನಿನ್ನ ಕೊಲೆ ಮಾಡೋ ಸಂಚು ಎನ್ನ ಮನದಲ್ಲೇ. ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮತದಿಂದ ಹುಬ್ಬಿ ನೆರೆಯುವೆ. ಆ ಭೀಮನಿಗೆ ಬಲವ ಕೊಟ್ಟು ನಾನು ನೋಡುವೆ, ನಿನ್ನ ಹಾಳು ಮಾಡುವೆ, ನಿನ್ನ ನಾಶ ಮಾಡುವೆ. ವೀರಧನುವು ಹಿಡಿದು ನಿಂತ ವೀರ ಪಾರ್ಥನು, ವೀರಧನುವು ಹಿಡಿದು ನಿಂತ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೋತ ಕರ್ಣನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೋತ ಕರ್ಣನು. ಸಿಡಿದೆದ್ದು ನಿಲ್ಲುವನು ವೀರ ಭೀಮನು, ಸಿಡಿದೆದ್ದು ನಿಲ್ಲುವನು ವೀರ ಭೀಮನು. ಅವನ ಗದೆಯಿಂದ ಕೊಲ್ಲುವನು ಪುಣ್ಯ ಕೌರವ, ಅವನ
ದುರ್ಯೋಧನ ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನಂತೆ ನನ್ನ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರನ್ನು ಒಳಗೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ದುರ್ಯೋಧನ ಆದರೆ ಅವೆಲ್ಲವೂ ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಆದರೆ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾನುಡಿಯಂತೆ ನಿನ್ನನ್ನು ಅಡಿಗಡಿಗೂ ಅಡ್ಡದಾರಿಗೆಳೆದು ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸುವೆನು. ಅಣ್ಣ ಅಳಬೇಡಿ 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 ಅಣ್ಣ ಅಳಬೇಡಿ ಅಣ್ಣ ಅಳಬೇಡಿ ಅಳಬೇಡಿ ಸಹೋದರರೇ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮ್ಮ ನಿರಂಜನವನ್ನು ಮಾಡಿಸುವೆನು. ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದಾಗುವ ಹಿಂಸೆಯು ಅತಿ ಭಯಂಕರವೆನಿಸುವುದು. ದುರ್ಯೋಧನ, ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ನಿನ್ನ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದೇ ಒಂದು ತೊಟ್ಟು ನಿಟ್ಟುಸಿರು ಬಿರುವದಂತೆ ಮಾಡಿ ನರಕದ ಮಾರ್ಗವನ್ನೇ ಇಡಿಸುವೆನು. ಯಾರಿಗೆ ನರಕ ಮಾರ್ಗ? ನಿನಗೆ ಶಕುನಿ ಅಲ್ಲವಯ್ಯ, ನಿನಗೆ ಪರಮ ವೈರಿಗಳು ಆದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನ. ನಾನು ಮಾಡಿದ ಕಾರ್ಯ ಯುಕ್ತವೇ ಮಾವ? ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಈ ದಿನ ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. ತನ್ನೆರಡು ತೋಳ್ಗೊಳಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲೆ. ಆದರೆ ಜ್ಞಾತಿಹಿಂಸೆ, ಸಂಯುಕ್ತ ಕಲಹ ಇದು ಉಚಿತವಾದ ಕಾರ್ಯವೇ ಮಾವ? ನಾನು ಆ ದಿನ ನರಕಕ್ಕೆ ಹೋದಾಗ ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಕೃಷ್ಣನು ಹೇಳಿದನು. ಆದರೆ ನಾನು ಅವನ ಮಾತನ್ನು ನಿರಾಕರಿಸಿದನು ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ದುರ್ಯೋಧನ, ಅವನ ಮಾತುಗಳು ನಿನಗೆ ಪರಿಗ್ರಾಹ್ಯವಲ್ಲ. ಪ್ರೇತಿಸಿ ಚಲವ ಜಯಿಸಿ ಬರುವೆನ. ಓದದೆ ಮೇಡವೆ ಅದ ಮರನ್ನು ಚಲವ ಜಯಿಸಿ ಬರುವೆನ. ಚಲವ ಜಯಿಸಿ ಬರುವೆನ. ಚಲವ ಜಯಿಸಿ ಬರುವೆನ. ರಾಜಕರ ತಟೋತಿಗಳು ಪದವ ಮುರಿವೆ ಈ ಕ್ಷಣ.
ಒಲವು ಮುಟ್ಟುವೆ ಈ ಕ್ಷಣ. ಭಲೆ ಭಲೆ ದುಶ್ಯಾಸನ, ಭಲೆ. ಅಗ್ರಜ ಅಗ್ರಜ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಸತಿ ಸಂಧಾನವೇ ನಡೆಸುವಂತೆ ಅಣ್ಣ. ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ನಡೆ ಸಹೋದರ, ಕೃಷ್ಣನ ಹತ್ತಿರ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ ನಾಲ್ ಚೈತನ್ಯನು ಯಾದವರ ಮೋಸ, ನಾಲ್ ಚೈತನ್ಯನು ಯಾದವರ ಮೋಸ, ನಾಲ್ ಚೈತನ್ಯನು ಯಾದವರ ಮೋಸ. ಒಳತು ಎಂಬ ಸಾಧಿಸ ಬೇಗ ಆ ಮುರಾರಿ ನಮಗೆ ಇರುತ್ತದೆ. ಒಳತು ಎಂಬ ಸಾಧಿಸ ಬೇಗ ಆ ಮುರಾರಿ ನಮಗೆ ಇರುತ್ತದೆ. ಬಂದರ ಸಿರೆಗಳು ಹರಿಸರೆ ಬಿಡಚಲ, ಬಂದರ ಸಿರೆಗಳು ಹರಿಸದೆ ಬಿಡಚಲ. ನಾಲ್ ಚೈತನ್ಯನು ಯಾದವರ ಮೋಸ, ನಾಲ್ ಚೈತನ್ಯನು ಯಾದವರ ಮೋಸ, ನಾಲ್ ಚೈತನ್ಯನು ದುಶ್ಯಾಸನ. ಅಗ್ರಜ ಅಗ್ರಜ ಆ ತಿರುಪಿದ ಗೋಪಾಲನು ನಮ್ಮ ಸತ್ಕಾರವನ್ನು ಆಗ್ರಹಿಸ ಕಾಣುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ತಾಟಿ ಆ ದರಿದ್ರ ವಿದ್ರವನ ಮನೆ ಸಹಿಸಿರುವಂತೆ ಅವ ಎಷ್ಟೊಂದು ಹೇಳುವನಲ್ಲ. ಅವ ಹೇಳನು ಅಲ್ಲ ಪ್ರಿಯ ಸಹೋದರ. ಕೃಷ್ಣನು ಯದುಪತಿಯು ಭಕ್ತರ ಪರಾಧೀನನು. ವಿದುರನಿಗಿಂತ ಭಕ್ತರು ಆತನಿಗೆ ಮತ್ತಾರಿರೋರು. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನಡೆ ಸಹೋದರ, ಅತಿ ಸತ್ಕಾರಕ್ಕೆ ಸಿದ್ಧನಾಗು. ನಾಳಿನ ಸಭೆಯಲ್ಲಿ ಸತ್ಕಾರ ಸಂಧಿಗೆ ಒಪ್ಪಿಕೊಂಡಿದೆ. ಆದರೆ ಒಪ್ಪಿಕೊಂಡಿದೆ, ಆದರೆ ನಮ್ಮಗಳ ನಿರಾಶಕ್ಕೆ ನಾವೇ ಕಾರಣ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಆ ಮುರಾರಿ ಕುರುಗಳ ಜಾಲ ಮೂಲವು ತಿಳಿಯದ ಸದಳವೇ ಗುರುಕುಲವೇ ನಾಶವಾಗಲು ಕಾಲವು ಬಂದಿದೆ ತರೆಯೊಳಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಒಳ್ಳೆಯರ ಕೊಲ್ಲನ ಮನ್ಮವ ಅರಿಯದೆ ಈ ಪರಿತರೆಯೊಳಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಆ ಮುರಾರಿ ಕೃಷ್ಣನ ಕುತ್ತುಮ ಜಾಲವು ಮೂಲವು ತಿಳಿದ ಅಸದಳವೈ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ದುಶ್ಯಾಸನ. ಕೃಷ್ಣನಿಗೆ ಸತ್ಕಾರವೇ ಸತ್ಕಾರ. ನನಗೊಪ್ಪದು ನನಗೊಪ್ಪದು ನನಗೊಪ್ಪದು. ದುಶ್ಯಾಸನ. ನೋಡಿದ್ಯಾ ಮಾವ ನನ್ನ ತಮ್ಮನ ಕ್ರೋಧಾಗ್ನಿಯ ಸ್ವರೂಪವನ್ನು? ಮಾದ ಗಜಗಳೆಷ್ಟಿದ್ದರೂ ಈ ಸಿಂಹಕ್ಕೆ ಸರಿಸಾಟಿ ಆಗವಲ್ಲವೇ? ಅದಿರಲಿ ಮಾವ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ? ದುರ್ಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಗು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ. ಭಕ್ತಿ ವಿರಯಗಳ ನೆಪದಿಂದ ನೀನೇ ಅವಮಾನವನ್ನು ಹೇಗೆ ಸಹಿಸುವೆ ದುರ್ಯೋಧನ? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ ಶಕುನಿ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿರುವನು. ಯಾರು ಅವನ ಭಕ್ತಿ ವೈರಾಗ್ಯಗಳಿಗೆ ನೆಪದಿಂದ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು. ಅಲ್ಲವಲ್ಲ, ಕಂಸ, ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು? ಒಳ್ಳೆಯ ಮಿತ್ರರೇ ಆಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರಳ ಮರಳ ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕೊಳ್ಳಿರಿಸಿ
ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಅಂತವನಿಗೆ ಮನ್ನಣೆ ಕೌರವೇಶ್ವರ. ಹಾಗಾದರೆ ನನ್ನನ್ನೇಕೆ ದೋರಿಗೆ ಗಳಿಸಿದ ಶಕುನೆ? ಆ ನಂದ ಗೋಪಾಲನ ಮನೆ ಬಾಗಿಲಿನಲ್ಲಿ ಸಹಾಯ ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು. ಅದೇನು ನಿನ್ನುದ್ದೇಶ? ಕಾಳ ಸರ್ಪದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ ದುರ್ಯೋಧನ? ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತವಾದ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣನು ಏನಾದರೂ ನಿನ್ನ ಪಕ್ಷವನ್ನು ವಹಿಸಿದ್ದರೆ, ಕೃಷ್ಣ ನನಗೆ ನೀನು ಬೇಡ ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಪಾರು ಮಾಡಿದನು. ನೀನು ಹೇಳುವಷ್ಟು ವಂಚಕನೇ ಆಗಿರಬಹುದು ಆ ಕೃಷ್ಣ. ಆದರೆ ಆ ಕೃಷ್ಣನ ಬೇಲಿನ ದೇಶದಿಂದ ಪಾಪ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಕೃಷ್ಣನಿಂದ ಪಾಂಡವರನ್ನು ಬೇರೆ ಮಾಡಲಾಗದು ಸುಯೋಧನ. ಏಕೆ? ಅವರೆಲ್ಲರೂ ಅವನ ಆಜ್ಞಾಧಾರಕರು. ಇರಬಹುದೇನು? ಇದ್ದೇ ಇದೆ. ಕೃಷ್ಣನು ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಒಪ್ಪಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ ಅಲ್ಲವಯ್ಯ. ಪಗಡೆಯಾಟದಲ್ಲಿ ಸೋತಾಗಲೇ ಅವರಿಗೆ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದು ಎಂದರೇನು? ಕುರುಭೂಮಿಯ ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆಯಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ ದುರ್ಯೋಧನ. ನೀನೇನಾದರೂ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಯುದ್ಧ ಭೂಮಿಯಲ್ಲಿ ಸೆಣಸಿ ರಾಜಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ದೈನೇರುತ್ತಿ ಏಕೆ? ದೇಹಿ ಸರಿಯಾಗಿ ಹೇಳಿದ ಸೌಬಲ ರಾಜ್ಯ. ಆ ಪಾಂಡವರಿಗೆ ಯುದ್ಧದ ಹೊರತಾಗಿ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ದುರ್ಯೋಧನ, ಸಂಧಿಯ ನೆಪದಿಂದ ಭಾರಿ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು. ಆದರೆ ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಅದೇನು ನಿನ್ನ ಸಲಹೆ ಮಾವ? ಈಗ ಬೇಡ, ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆನು. ಆಗಬಹುದು ಮಾವ. ನಿನ್ನ ಸಲಹೆ ಹೊರತಾಗಿ ಬೇರೆ ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಆ ಕೃಷ್ಣನು ಮರೆತಿರನುವಂತೆ ಆತರನ್ನು ಸಂಧಿಸೋಣ. ನಡೆ ಮಾವ. ನಡೆ ದುರ್ಯೋಧನ, ನಡೆ ನಡೆ ನಡೆ. ಕುರುಭೂಮಿಯ ರಣಕಲಿ ನಡೆ. ನೀನಾಗುವೆ ರಣರಂಗದಲ್ಲಿ ನರಬಲಿ. ದುರ್ಯೋಧನ ಗರಿವ ಬಿರುಗಾಳಿಯ ಕಾರ್ ಮೋಡವನ್ನು ಎಬ್ಬಿಸಿ ದ್ವೇಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸುವಂತೆ ಮಾಡಿ ಬಡಿಸುವ ಗುಡುಗು ಸಿಡಿದುಗಳೇ ಧರೆಯನ್ನು ಬೆರೆಯುವಂತೆ ಮಾಡಿ ಈ ಶಕುನಿಯ ಕೃತ್ರಿಮದ ವಿಷದ ಮಳೆಗೆ ಸಿಕ್ಕಿ ಎಂದಿಗೆ ಕೊಚ್ಚಿ ಹೋಗುವುದು ಆ ನಿನ್ನ ಕುರು ಸಾಮ್ರಾಜ್ಯ. ಅಂದೇ ಈ ಶಕುನಿಗೆ ಆನಂದ, ಅಂದೇ ಈ ಶಕುನಿಗೆ ಪರಮಾನಂದ, ಆನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಈ ಪರೋಕ್ಷೇತ್ರದಿಂದ ಆನಂದ. ದುರ್ಯೋಧನ
ಕುರು ಪಾಂಡವರ ಸಂಗ್ರಾಮ ಆ ಕುರುಕುಲ ವಂಶವೇ ನಿರ್ನಾಮ ಕುರು ಪಾಂಡವರ ಸಂಗ್ರಾಮ ಆ ಕುರುಕುಲ ವಂಶವೇ ನಿರ್ನಾಮ ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ ಆನಂದ ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ ಆನಂದ ಆನಂದ ಈ ಸಗುಣಿಗೆ ಪರಮಾನಂದ ಈ ಪರಕ್ಷೇತ್ರದಿಂದ ಆನಂದ ಸೇಡಿನ ಸರ್ಪದ ಎದೆ ಮುಟ್ಟಿ ಸರಸವನಾಡಲು ಬಯಸುವೆಯ ಸೇಡಿನ ಸರ್ಪದ ಎದೆ ಮುಟ್ಟಿ ಸರಸವನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಂದಿಯ ನೋಡಿ ಆನಂದವನ ಹೊಂದುವೆನೋ ಆನಂದ ಈ ಸಗುಣಿಗೆ ಪರಮಾನಂದ ಈ ಪರಕ್ಷೇತ್ರದಿಂದ ಆನಂದ ಕೌರವ ಕುರಿಗಳ ಹುಬ್ಬಿಸುವೆ ಆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ ಕೌರವ ಕುರಿಗಳ ಹುಬ್ಬಿಸುವೆ ಆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ ತರ್ಪಣ ನೀಡುವೆ ಅನುಜರ ನಿಮಗೆ ನೆಮ್ಮದಿ ಒಂದಿರಿ ನೀನು ಆನಂದ ಆನಂದ ಈ ಸಗುಣಿಗೆ ಪರಮಾನಂದ ಈ ಪರಕ್ಷೇತ್ರದಿಂದ ಆನಂದ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಬಾರೋ ನಿನ್ನ ಮುಗ ತೋರೋ ನಿನ್ನ ಸರಿಯಾರೋ ಜಗದರ ಶಿವನೇ ಬಾರೋ ನಿನ್ನ ಮುಗ ತೋರೋ ನಿನ್ನ ಸರಿಯಾರೋ ಜಗದರ ಶಿವನೇ ಬಾರೋ ಕೃಷ್ಣಯ್ಯ
ಕಾಲ್ಗಳಗ ಕಲಸುಗೆ ಕಿರುಗೆ ದಿಲ್ಲಿ ದಿಮಿ ದಿಮಿರೆನ್ನುತ್ತಾ ದಿಮ್ಮಿ ದಿಮಿ ದಿಮಿ ದಿಮಿರೆನ್ನುತ್ತಾ ಪೊಂಗಲನೂದುತ್ತಾ ಬಾರಯ್ಯ ಪೊಂಗಲನೂದುತ್ತಾ ಬಾರಯ್ಯ ಬಾರೋ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಕಂಕಣ ಕರದಲ್ಲಿ ಪಂಗುರ ಒಳೆಯೂತ ಕಿಂಕಿಣಿ ಕಿಣಿ ಕಿಣಿ ಕಿಣಿರೆನ್ನುತ್ತ ಕಂಕಣ ಕರದಲ್ಲಿ ಪಂಗುರ ಒಳೆಯೂತ ಕಿಂಕಿಣಿ ಕಿಣಿ ಕಿಣಿ ಕಿಣಿರೆನ್ನುತ್ತ ಪೊಂಗಲೂದುತ್ತ ಬಾರಯ್ಯ ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಪರಮಾತ್ಮ ನಾನು ಮಾಡಿದ ಕರ್ಮ ಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯಸ್ತವನ್ನು ನನ್ನ ಮಸ್ತಕದ ಮೇಲೆ ಇರಿಸುವನು. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪವನ್ನಾಚರಿಸಿ ಬಳಲುತ್ತಿರುವರೋ, ಯಾವಾತನು ಮಂಗಳ ಸ್ವರೂಪವು ಅನವರತವೂ ತನ್ನ ಹೃದಯದಲ್ಲಿ ನೆಲೆಗೊಂಡಿರುವುದೋ ಅಂತಹ ಕರುಣಾನಿಧಿಯೋ ಸರ್ವಜ್ಞನೋ ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಬಳಿ ಹೋಗುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ ತಮ್ಮ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ಪ್ರಾಣವನ್ನು ಧರಿಸಿಕೊಂಡಿರುವೆನು. ಕೃಷ್ಣಾರ್ಪಣಮಸ್ತು. ತೊರೆದು ಜೀವಿಸುವುದುಂಟೆ ಹರಿನಿರ ಚರಣಗಳ ತೊರೆದು ಜೀವಿಪುದುಂಟೆ ಹರಿನಿರ ಚರಣಗಳ ಮರೆತು ಬಾಳುವುದುಂಟೆ ಹರಿನಿರ ನಾಮವನು ನಾಮರೆತರು ನೀಯನ್ನ ತೊರೆಯದಿರೋ ಕೃಷ್ಣ. ಕೃಷ್ಣ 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 ದೇವಾ ಮೊರೆ ಕೇಳಿ ನೀ ಬಾರೆಯ ಮೋರಾರಿ ಭಕ್ತರ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ನನ್ನ ಮೊರೆ ಕೇಳಿ
ರುಕ್ಮಿಣಿ ಲೋಲ ವರಿಜಮಾಲ ರುಕ್ಮಿಣಿ ಲೋಲ ವರಿಜಮಾಲ ವರಗುಣಶೀಲ ಒಂದು ದೇವ ಬಾರ ಗುಣಶೀಲ ಒಂದು ದೇವ ಬಾರ ವರ್ಣಿಸಲಹುದೇ ನಿರ್ಣಯ ಲೀಲಾ ಕೃಷ್ಣ ಕೃಷ್ಣ ವರ್ಣಿಸಲಹುದೇ ನಿರ್ಣಯ ಲೀಲಾ ವರ್ಣಿಸಲಹುದೇ ನಿರ್ಣಯ ಲೀಲಾ ವರ್ಣಿಸಲಹುದೇ ನಿರ್ಣಯ ಲೀಲಾ ನೀರಜ ಲೋಚನ ಸರೋಜನ ತಾರ ನೀರಜ ಲೋಚನ ಸರೋಜನ ತಾರ ಮೊರೆ ಕೇಳಿ ನೀ ಬಾರೆಯ ಮೋರಾರಿ ಭಕ್ತರ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ನನ್ನ ಮೊರೆ ಕೇಳಿ ನೀ ಬಾರೆಯ ನನ್ನ ಮೊರೆ ಕೇಳಿ ನೀ ಬಾರೆಯ ಭಕ್ತ ಶಿರೋಮಣಿ ವಿದುರ ಕುಶಲವೇ? ಬಂದೆಯ ಪರಮಾತ್ಮ. ಪರಮಾತ್ಮ, ಈ ವಿದುರ? ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತೆಯ ತಂದೆ. ತಮ್ಮ ಪಾದ ಧೂಳಿನಿಂದ ಇಂದು ನನ್ನ ಕುಟೀರವು ಪವಿತ್ರವಾಯಿತು ದೇವಾ. ಪ್ರಥಮ ವಂದನವಯ್ಯ ಪರಮ ಪುರುಷ ಕೃಷ್ಣ. ವಾಸುದೇವಾ, ವಿದುರ ದಶವಂದನವಯ್ಯ ದಶರಥ ರಾಮನಂ ಪೋಲ್ವ. ಪರಮಾತ್ಮ, ವಿದುರ ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ. ವಾಸುದೇವ, ಸಹಸ್ರವಂದನವಯ್ಯ ಸರಸಿಜಾಕ್ಷ. ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಕೋ ವಿಜಯರ ರಸ ಕೃಷ್ಣ. ವಾಸುದೇವ, ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ. ನಮಸ್ತೆ ನಮಸ್ತೆ ನಮಃ. ನಮಸ್ತೆ ನಮಸ್ತೆ ನಮಃ.
ಬೆಳಗಿದೆಯ ಮನ ಮಂದಿರದಿ. ವಿದುರ ಬೆಳಗಿದೆಯ ಮನ ಮಂದಿರದಿ ಅರಸಿದೆಯ ಅಂಧಕಾರವ ಮನದಿ. ಪರಮಾತ್ಮ ಅರಸಿದೆಯ ಅಂಧಕಾರವ ಮನದಿ ಬೆಳಗಿದೆಯ ಮನ ಮಂದಿರದಿ. ಪಲ್ಲಕಡಲ್ಲೊಳ್ಳು ಲೀಲೆಯಿಂದಾಡಿದ ಲೋಲಲೋಚನ ಬಂದೆಯ. ಪಲ್ಲಕಡಲ್ಲೊಳ್ಳು ಲೀಲೆಯಿಂದಾಡಿದ ಲೋಲಲೋಚನ ಬಂದೆಯ. ಕಡು ಶಿಲೆಯಾಗಿ ತೆರೆದ ಕಡೆದು ಅರಿಯ. ಕಡು ಶಿಲೆಯಾಗಿ ತೆರೆದ ಕಡೆದು ಅರಿಯ ಭವ್ಯ ಮೂರುತಿಯ ಮಾಡಿದೆಯ. ಭವ್ಯ ಮೂರುತಿಯ ಮಾಡಿದೆಯ. ಸರಳ ಮೊರೆ ಕೇಳಿ ದುರುಳ ಹಿರಣ್ಯನ ಗರುಡನು ಕೊರಗಲು ಧರಿಸಿದೆಯ. ಸರಳ ಮೊರೆ ಕೇಳಿ ದುರುಳ ಹಿರಣ್ಯನ ಗರುಡನು ಕೊರಗಲು ಧರಿಸಿದೆಯ. ಕರಿಯ ಮೊರೆ ಕೇಳಿ ಹರಿಯ ತಾವನ್ನು ಮಗರಿಯ ತೆರೆಯ ಹಿಡಿಸಿದೆಯ. ಕರಿಯ ಮೊರೆ ಕೇಳಿ ಹರಿಯ ತಾವನ್ನು ಮಗರಿಯ ತೆರೆಯನ್ನು ಹರಿಯದಂತ ಗುಣರೂಪನಿಂದ ಚರಣವನ್ನು ಮನದೊಳಗೆ ಭಜಿಸುವೆನು. ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ಪರಮಾತ್ಮ. ವಿದುರ ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಸಿದ ಬಳದಿ ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಸಲಹುತ್ತಿರುವ ತಮಗೆ ಅಣುಸ್ವರೂಪದ ತಾನು ಏನು ತಾನೇ ಕೊಡಬಲ್ಲೆ ದೇವಾ. ವಿದುರ ನಾನು ನಿನ್ನ ಕಾರ್ಯಾರ್ಥವಾಗಿ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಇತ್ತಲಾಗಿ ಸೆಳೆದು ತಂದಿತು. ನೀನೇನು ಸಾಮಾನ್ಯನೇ ವಿದುರ. ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ ನೀನೆ. ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಎತ್ತ ಪೋದರು ಮನ ಈತಲೆ ಬಾರ್ಬೋದು. ಎತ್ತ ಪೋದರು ಮನ ಈತಲೆ ಬಾರ್ಬೋದು. ಶಕ್ತನೆ ತೆನಿಸಿದ ವಿದುರ. ವಿದುರ ಶಕ್ತನೆ ದೆನಿಸಿದ ಮಧ್ಯ ಸುಯೋಧನ. ಶಕ್ತನೆ ದೆನಿಸಿದ ಮಧ್ಯ ಸುಯೋಧನ.
ಭಕ್ತನೆ ನಿನಗಿಂತ ಓ ಕಮನೆ ನಿಪನೆ ಭಕ್ತನೆ ನಿನಗಿಂತ ತಮನೆ ನಿಪನೆ ಬಲ್ಲೆ ನಿನ್ನಯ ಮನಬಾ ಬೇಡು ಬೇಡು ಬಲ್ಲೆ ನಿನ್ನಯ ಮನಬಾ ವಿದುರ ಇದರ ಪರಮಾತ್ಮ, ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಗೋಮಾತೆಯ ಕ್ಷೀರದಿಂದ ಜೀವಿಸುತ್ತಿರುವ ನೀನೇನು ಸಾಮಾನ್ಯನೇ? ನನಗೆ ಬಹಳ ಹಸಿವಾಗುತ್ತಿರುವುದು, ಏನಾದರೂ ಆಹಾರವಿದ್ದರೆ ಕೊಡುವುದಿರಾ? ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು? ಏನು ಕ್ಷೀರವೇ? ಹೌದು ಪರಮಾತ್ಮ. ಕ್ಷೀರ ನನಗೆ ಅತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿದ್ದ ಒಂದು ಇಡೀ ಅವಲಕ್ಕಿ ಸಾರವು ಈಗಲೂ ಸವಿದಂತಿರುವುದು. ರಾಮಾವತಾರದಲ್ಲಿನ ಶಬರಿಯು ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಈಗಲೂ ಸವಿದಂತಿರುವುದು. ಈಗ ನಿನ್ನಲ್ಲಿರುವ ಕ್ಷೀರ ಅದೆಲ್ಲಕ್ಕಿಂತ ಮಿಗಿಲಾಗಿರುವುದು. ಎಲ್ಲಿ ಅದನ್ನೇ ಕೊಡುವುದಿರಾ? ಪರಮಾತ್ಮ, ಏನೆಂದೂ ಹೇಳಲಿ, ಇದ್ದ ಕ್ಷೀರವನ್ನು ತಮಗರ್ಪಿಸಿ ಈಗ ತಾನೇ ನಾನು ಪಾನ ಮಾಡಿದ್ನಲ್ಲ ದೇವಾ. ವಿದುರ, ನನಗರ್ಪಿಸಿದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಶೇಷವಾದರೂ ಇರಬೇಕಲ್ಲವೇ? ಎಲ್ಲಿ ಅದನ್ನೇ ಕೊಡುವುದಿರಾ? ಪರಮಾತ್ಮ, ಇದು ತೆಗೆದುಕೊಳ್ಳಿ. ಏನು ವಿದುರ? ಪಾತ್ರೆಯ ತಲೆಭಾಗದಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಾ? ನೀನೆಂತಹ ಸುಳ್ಳುಗಾರನಯ್ಯ? ಪರಮಾತ್ಮ, ಅದರಿಂದ ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವುದಿಲ್ಲ ದೇವಾ. ಏಕೆ ನೆನೆಯುವುದಿಲ್ಲ ವಿದುರ? ಪರಮಾತ್ಮ, ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳ್ತಿರುವೆಯಾ? ಅದು ಅಲ್ಲಿ ನೋಡು ವಿದುರ. ಧನ್ಯನಾದ ಪರಮಾತ್ಮ, ಧನ್ಯನಾದೆ. ಬ್ರಹ್ಮಾಂಡವೀ ಭೂಮಿಯೋ ಭಕ್ತ ಪರಿಪಾಲಿತ ಸಪ್ತಾದಿ ಮುನಿ ವಂದಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ ಶಯನ ಚಿರತ
ದಾದ ಪರಿಹರ ನಮಾಮಿಗೆ ಬಲು ಅಮರ ಪಾಮರರೊಳು ನೀ ಕರುಣೆಯ ತೋರಿ ಪಾಮರರೊಳು ನೀ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ಸಾಗರ ಜಯನ ಚಿರಸಾಗರ ಜಯನ ಮುರಳೀಧರ ಕರುಣಾಕರ ಮುರಳೀಧರ ಕರುಣಾಕರ ಸಾಗರ ಜಯನ ಚಿರಸಾಗರ ಜಯನ. ಪರಮಾತ್ಮ ಕ್ಷೀರಸಾಗರ ಶಯನದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವ. ತಮ್ಮನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ಇದರ ನಾನು ಇಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಆಸ್ಥಾನಕ್ಕೆ ತೆರಳುತ್ತಿರುವೆನು. ಪರಮಾತ್ಮ ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ತಮ್ಮ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ದೇವ. ಆ ದುರ್ಯೋಧನನು ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡುವುದಿಲ್ಲ ಎಂದು ಹೇಳಿದರೆ ಏನು ಮಾಡುವೆ ವಾಸುದೇವ? ಬಿಡುವರಾರು ಇದರ ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಣಿಸುವರನು ಸದೆ ಬಡಿಯದೆನ ಬಿಡಲಾರೆ ಕೇಳು ವಿದುರ ಹೃದಯ ಸುತರು ಸಧರ್ಮದೊಳಿರಲು ಹೃದಯ ಸುತರು ಸಧರ್ಮದೊಳಿರಲು ಅತಿವ್ಯತೆಯೇಟರು ಗುರುನಂದನರು ಅತಿವ್ಯತೆಯೇಟರು ಗುರುನಂದನರು ಸತ್ಯವಂತರಿಗೆ ಸ್ಥಿರವಲ್ಲವೇ ಕೇಳ್ ಸತ್ಯವಂತರಿಗೆ ಸ್ಥಿರವಲ್ಲವೇ ಕೇಳ್ ಕುಟಿಲ ಮಾತೆಗಳಿಗೆ ಶೋಭ ಬಹುದೇ ಬಿಡ ಕುಟಿಲ ಮಾತೆಗಳಿಗೆ ಶೋಭ ಬಹುದೇ ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಡಿಸುವರನು ಸದೆ ಬಡಿಯದೆನ ಬಿಡಲಾರೆ ಕೇಳು ವಿದುರ ನಾನಿಂದು ಬಲು ಗರ್ವದಿಂದರವ ಬಿರುಕುಲವನ್ನು ದರೆ ಸಹಿಸುವುದೇ ನಾನೆಂದು ಬಲು ಗರ್ವದಿಂದರವ ಗುರುಕುಲವನ್ನು ದರೆ ಸಹಿಸುವುದೇ ಜನಕ್ಕೆ ಕೇಸರಿಯ ಬೆಳಗು ಜಂಬೂತ ಬೆಳೆದಯ ಗಳಿಸುವುದೇ ಜನಕ್ಕೆ ಕೇಸರಿಯ ಬೆಳಗು ಜಂಬೂತ ಕದನದಲ್ಲಿ ಜಯ ಗಳಿಸುವುದೇ ಉಳಿಯುವರೇ ಕೌರವರು ಉಳಿಯುವರೇ ಕೌರವರು ಮಗಾಂಧರವರ ದರ್ಪಗೈಯುತ ವಿಧಿಷ್ಠರವಗೆ ಶಿವಸಿರಗೊಳಿಪ ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಡಿಸುವರನು ಸದೆ ಬಡಿಯದೆನ ಬಿಡಲಾರೆ ಕೇಳು ವಿದುರ ಇದರ ಪರಮಾತ್ಮ ನನ್ನ ಸೋದರತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ಮಾತುಗಳನ್ನು ಆಡಿಕೊಂಡು ದುರ್ಯೋಧನನ ಆಸ್ಥಾನಕ್ಕೆ ಬರುವೆನು. ನೀನು ಕೂಡ ಅಲ್ಲಿಗೆ ಭಾವಿದುರ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ನೀನೂ ಸಹ ನೋಡಿವೆಯಂತೆ. ತಮ್ಮ ಇಚ್ಛೆಯಂತೆ ಆಗಲಿ ವಾಸುದೇವ. ವಿದುರ, ನೀನು ಬರುವಾಗ ನಿನ್ನಲ್ಲಿರುವ ಶಿವಧನಸ್ಸನ್ನು ತೆಗೆದುಕೊಂಡು ಬಾ ವಿದುರ. ಹಾಗೆ ಆಗಲೇ ವಾಸುದೇವ. ಜಗದ ಜೀವನದ ತನು
ಅಡಿಸಿ ಕುಣಿಸಿ ಮಾಯೆಯ ಕವಿಸಿ ಅಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋನ ರೂಪ ದೇವ ಜಗದ ನಿಗಮ ಗೋಚರ ನಿರ್ಮಲ ಪಕನಿಲ್ಲ ವಾಸುದೇವ ನಿಗಮ ಗೋಚರನೆ ನಿರ್ಮಲ ಪಕನಿಲ್ಲ ಬಲ್ಲವರಿಲ್ಲ ಜಗದ ಜೀವಗಳು ಬಲ್ಲವರಿಲ್ಲ ಜಗದ ಜೀವಗಳು ಪವನಗೆ ಸಿಲುಕಿದ ಕಾಂತೆಯ ಮನುಜರ ಪವನಗೆ ಸಿಲುಕಿದ ಕಾಂತೆಯ ಮನುಜರ ಪವರೋಗ ವೈದ್ಯ ಪರಮಾತ್ಮ ಭಕ್ತರ ಪರಿಪಾಲಿಪ ಜಗದ ಜೀವನದಾತನು ನೀ ಅಡಿಸಿ ಕುಣಿಸಿ ಮಾಯೆಯ ಕವಿಸಿ ಅಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋನ ರೂಪ ದೇವ ಜಗದ ಜಗದ ಜೀವನದಾತನು ಜಗದ ಜೀವನದಾತನು